ನಮಸ್ಕಾರ ವೀಕ್ಷಕರೇ, ಜನರ ಕುಗ್ಗಿಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳ ತಾಲೂಕಿನಲ್ಲಿ 43,000 ಜನರಲ್ ಸ್ವಾಬ್ ಟೆಸ್ಟ್, ಡಾಕ್ಟರ್ ತಿವಾರಿ ಮಾಹಿತಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಕೊರೋನಾ ವೈರಸ್ನಿಂದ ಮುದ್ದೇಬಿಹಾಳ ತಾಲೂಕು ಇನ್ನುಳಿದ ತಾಲೂಕಿಗಿಂತ ಸುರಕ್ಷಿತ ವಲಯದಲ್ಲಿದ್ದು, ಇದಕ್ಕೆ ಆರೋಗ್ಯ, ಆಶಾ, ಅಂಗನವಾಡಿ ಕಾರ್ಯಕರ್ತರ ಪ್ರಾಮಾಣಿಕ ಸೇವೆ ಕಾರಣವಾಗಿದೆ. ಪೊಲೀಸರು, ಪತ್ರಕರ್ತರು ಹಾಗೂ ಗ್ರಾಮ ಪಂಚಾಯಿತಿ, ಕಂದಾಯ ಇಲಾಖೆ ಸಿಬ್ಬಂದಿ ವೈರಸ್ ವ್ಯಾಪಕವಾಗಿ ಹರಡದಂತೆ ಹೆಚ್ಚಿನ ಸಹಕಾರ ನೀಡಿದ್ದಾರೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ ಹೇಳಿದ್ದಾರೆ. ಈ ವೇದಿಕೆ ಮುಖ ಹೇಳೋ ಒಂದೇ ಎಲ್ಲ ಆಶಾ ಕಾರ್ಯಕರ್ತರು ನಮ್ಮೆಲ್ಲ ಬೇರೆ ಬೇರೆ ಒಂದೇ ಅಂದ್ರೆ ನಮ್ಮ ಒಂದು ಈವನ್ ಮೀಡಿಯಾ ಪರ್ಸನ್ಸ್ ಇದ್ದಾರೆ, ಅವರೆಲ್ಲ ನಮ್ಗೆ ಡೆಫಿನೆಟ್ಲಿ ಈವೇನ್ ನಮ್ಮ ಕನ್ಸರ್ನ್ ಆಶಾ ಅವರು ಕರೆಕ್ಟ್ ಆಗಿ ನಾಟಕ ಕೊಡ್ಬೇಕು. ಯಾಕಂದ್ರೆ ಏನು ಪಟ್ಟಣದ ಹುಡುಕಾತಿರುವ ಸೇವಾ ಸದನ ಕೇಂದ್ರದಲ್ಲಿ ಸೇವಾ ಸದನ ಸಮಾಜ ಸೇವಾ ಕೇಂದ್ರ ಹಾಗೂ ಪ್ರಗತಿ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ಏರ್ಪಡಿಸಿದ್ದ ಕೊರೋನಾ ವಾರಿಯರ್ಸ್ಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಳೆದ 9 ತಿಂಗಳು ನಮ್ಮೆಲ್ಲರಿಗೂ ಕರಾಳ ದಿನವಾಗಿದ್ದವು. ಮುದ್ದೇಬಿಹಾಳ ತಾಲೂಕಿನಲ್ಲಿ ಈವರೆಗೆ 43,000 ಜನರಿಗೆ ಕೋವಿಡ್ ಸ್ವಾಬ್ ಟೆಸ್ಟ್ ನಡೆಸಲಾಗಿದೆ. ಇದರಲ್ಲಿ 2,566 ಪಾಸಿಟಿವ್ ಕೇಸ್ ಬಂದಿವೆ. ಆದರೆ ಸಾವಿನ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಲ್ಲಿದೆ. ಜನರಿಗೆ ಎಸ್ಒಪಿ ನಿಯಮ ಪಾಲಿಸುವುದರ ಮಹತ್ವ ಈಗ ಗೊತ್ತಾಗುತ್ತಿದೆ. ಕೆಲವೇ ದಿನಗಳಲ್ಲಿ ಕೊರೋನಾಕ್ಕೆ ಲಸಿಕೆ ಸಿಗಲಿದ್ದು, ಮುನ್ನೆಚ್ಚರಿಕೆ ಕ್ರಮ ಪಾಲಿಸುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಎಂದು ಸಲಹೆ ಮಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ತಾಳಕೋಟೆ ಸೆಕ್ರೆಡ್ ಹಾರ್ಟ್ ಶಾಲೆಯ ಸಂಚಾಲಕ ಫಾದರ್ ಸ್ಟೀವನ್ ರವೇಗಸ್ ಮಾತನಾಡಿ, ಪ್ರತಿಯೊಬ್ಬರು ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಅದು ದೇವರಿಗೆ ಪ್ರಿಯವಾಗುತ್ತದೆ. ಮಾನವೀಯ ಕಾರ್ಯಕ್ಕೆ ಎಂದಿಗೂ ಸಾರ್ಥಕತೆ ದೊರಕುತ್ತದೆ. ಮನುಷ್ಯರಲ್ಲಿ ದೇವರನ್ನು ಕಾಣಲು ನಾವೆಲ್ಲೂ ಪ್ರಯತ್ನಿಸೋಣ ಎಂದು ಹೇಳಿದರು. ಈ ಮಾನವೀಯತೆಯನ್ನು ಗುರುತಿಸುವುದು ನಮ್ಮ ಆದ್ಯ ಕರ್ತವ್ಯ. ಇವತ್ತು ಇಲ್ಲಿ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಿ, ಇಲ್ಲಿ ನೀವು ನಿಮ್ಮ ಕೆಲಸಕ್ಕೆ ಅಲ್ಲ, ಕೆಲಸವನ್ನು ಮಾಡುತ್ತಿಲ್ಲ, ಬದಲಾಗಿ ಇದೊಂದು ನಾವು ಕೂಡ ಎಷ್ಟೋ ಜನ ಈ ಒಂದು ಮಹಾಮಾರಿಗೆ ಗುರಿಯಾಗಿದ್ದೇವೆ, ಬಲಿಯಾಗಿದ್ದೇವೆ, ಎಷ್ಟೋ ಜನ ಜೀವವನ್ನು ಕೂಡ ಕಳ್ಕೊಂಡಿದ್ದಾರೆ. ಆದರೆ ಯಾವುದೇ ರೋಗ ಬರಲಿ, ಯಾವುದೇ ಭಯಂಕರ ರೋಗ ಇದ್ರೂ ಕೂಡ ಅದು ವಾಸಿ ಆಗೋದು ಬಿಡೋದು ಮೊಟ್ಟ ಮೊದಲು ಅವಲಂಬಿಸಿರ್ತಕ್ಕಂಥದ್ದು ನಮ್ಮ ಮಾನಸಿಕ ಶಕ್ತಿಯ ಮೇಲೆ. ನಮ್ಮ ಮಾನಸಿಕ ಶಕ್ತಿ ಬಹಳಷ್ಟು ಸ್ಟೇಬಲ್ ಆಗಿತ್ತು ಅಂತಂದ್ರೆ, ನಾವು ಮಾನಸಿಕವಾಗಿ ಬಹಳಷ್ಟು ಬಲಿಷ್ಠರಾಗಿದ್ದೇವೆ ಅಂತಂದ್ರೆ ಮತ್ತು ಸಾಮಾಜಿಕ ಅಂತರ ಇದ್ರ ಇನ್ನೂ ಕೂಡ ನಾವು ಮರಿಬಾರದು. ಅಂದಾಗ ಈ ರೋಗ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಒಂದು ದಿವಸ ಈ ವೈರಸ್ ಕರೋನಾ ಅಂತಕ್ಕಂಥ ಕರೋನಾ ಅಂದ್ರೆ ಕಿರೀಟ, ಈ ವೈರಸ್ ಹೇಗಿದೆ ಅಂದ್ರೆ ಕಿರೀಟ ದಾಖಲದು ಮತ್ತು ಐಲಿಗಿದೆ. ಕೈಗೆಲ್ಲಾದ್ರೂ ವೈರಸ್ ಹಾಕೋದಪ್ಪ ಅಂತಂದ್ರೆ ಅದಕ್ಕೆ ಅಂತಾರೆ ಈ ಸ್ಯಾನಿಟೈಸರ್ ಹಾಕೊಂಡ್ರೆ ಸಾಯಲ್ಲ ಅಂತಾರೆ. ಆದ್ರೆ ಏನಪ್ಪ ಅಂತಂದ್ರೆ ನಾವು ಟ್ರಾವೆಲಿಂಗ್ ಮಾಡಬೇಕಾದ್ರೆ ಅದು ಮಾಡಬೇಕಾದ್ರೆ ಅದರಲ್ಲಿ ಸ್ಪಿರಿಟ್ ಆಲ್ಕೋಹಾಲ್ ಇರ್ತದೆ, ಸ್ಯಾನಿಟೈಸರ್ ಹಾಕೋದ್ರಿಂದ ನಾಶ ಆಗ್ತದೆ. ಬೆಸ್ಟ್ ಮೆಥಡ್ ಅಪ್ಪ ಅಂತಂದ್ರೆ ಹ್ಯಾಂಡ್ ವಾಶ್. ನಾವು ಯಾವುದೇ ಒಂದು ಸೋಪ್ ಅನ್ನು ಹಚ್ಚಿ ಪ್ರತಿ 7 ತಾಸು ಬಂದ್ರೆ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಆ ವೈರಸ್ ನಾಶ ಆಗ್ತದೆ. ಪತ್ರಕರ್ತ MS ಗಡೇ ಅಧ್ಯಕ್ಷತೆ ವಹಿಸಿದ್ದ ಸೇವಾಸ್ಥಾನದ ನಿರ್ದೇಶಕಿ ಸಿಸ್ಟರ್ ಬೀನಾ ಮಾತನಾಡಿದರು. ಸಿಸ್ಟರ್ ಬೀನಾ ಜೆಸಿ ಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಸ್ಟೆಲ್ಲಾ ಡಿಸೋಜಾ, ಸಿಸ್ಟರ್ ಗ್ಲೋರಿಯಾ, ಸಿಸ್ಟರ್ ವೀನಾ, ಸಿಸ್ಟರ್ ಲೀನಾ ಇದ್ದರು. ಆಶಾ ಕಾರ್ಯಕರ್ತರು, ಪತ್ರಕರ್ತರು, ಗ್ರಾಮ ಪಂಚಾಯತ್ ಸಿಬ್ಬಂದಿಯನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.